ಪದ್ಮ ಬೆಳಗಿನ ನೋಡ್ತೀಯ ಚಂದನ್ ನೋಡ್ತೀಯ ಎಷ್ಟು ಸೊಗಸಾಗಿದೆ ಅಲ್ವಾ? ಹೌದು ರೀ. ಆ ಛತ್ರ ನೋಡಿ ನಮ್ಮನ್ನೇ ನೋಡಿ ಹ್ಯಾಗ್ ನಗ್ತಾ ಇದ್ದಾನೆ. ಕಳ್ಳ ಎಷ್ಟು ವರ್ಷಗಳಿಂದ ನಮ್ಮನ್ನೇ ನೋಡಿ ನಗ್ತಾ ಇದ್ದಾನೆ. ಪದ್ಮ ಈ ಬೆಳಗಿನ ನೋಡಿದ ಕೂಡಲೇ ನನಗೆ ನಿಮ್ಮಮ್ಮನ ಮನೆ ಇರೋ ಮಾವಿನ ಮರ, ಅದಕ್ಕೆ ಕಟ್ಟಿರೋ ತೂಗು ಮಂಚ ಅದೇ ಜ್ಞಾಪಕ ಬರುತ್ತೆ ಕಣೆ. ನೀವು ಬಿಡಿ, ಪ್ರತಿ ಸಲ ನನ್ನ ತವ್ರಿಗೆ ಕಳಿಸಿ 2 ದಿನಕ್ಕೆ ನಾನು ಹುಡ್ಕೊಂಬಂದ್ಬಿಡ್ತಿದ್ರಿ. ನೀನು ಆ ತೂಗು ಕುತ್ಕೊಂಡು ಆಟ ಇದ್ದೆ. ಹೌದು, ನೀವು ಬಂದಾಗೆಲ್ಲ ಕೈಯಲ್ಲಿ ಮಲ್ಗೆ ಮಾರಿ ಹಿಡ್ಕೊಂಡು ಬರ್ತಾ ಇದ್ರಿ. ನಮ್ಮ ಮನೆಯಲ್ಲಿ ಮಾಡಿದ ಮೃಷ್ಟಾಂಜನ ಭೋಜನ ಮುಗಿಸಿ ಕಸಕಸೆ ಪಾಯಸ ಕುಡಿದು ಆ ತೂಗು ಮಂಚದ ಮೇಲೆ ಕೂತ್ಬಿಟ್ರೆ ನೀನು ನಾನು ಕೊಟ್ಟಿದ್ದು ಮಲ್ಗೆ ಓಡ್ಕೊಂಡು ನನ್ನ ಪಕ್ಕ ಕುತ್ಕೊಂಡು ಬೆಳಗಿನ ನೋಡ್ಕೊಂಡು ಆಡ್ತಾ ಇದ್ದೆ. ಒಂದ್ಸಲ ನೆನಪಿದ್ಯಾ? ನೀವು ಪಾಪ ಕಷ್ಟಪಟ್ಟು ಬೆಟ್ಟ ಗುಡ್ಡ ಹತ್ತಿ ಇಳಿದು ನಮ್ಮ ಮನೆಗೆ ಬಂದರೆ ನಾನು ಒಳಗಿರ್ಲಿಲ್ವಲ್ಲ, ನಿಮಗೆ ಎಷ್ಟು ಕೋಪ ಬಂತು ಆಗ. ಪದ್ಮ, ನೀನೇ ಹೇಳ್ತಾ ಇದ್ದೆ ಕೋಪ ಮಾಡ್ಕೊಂಡಾಗ ನಾ ಇನ್ನೂ ಚೆನ್ನಾಗೇ ಕಾಣ್ತೀನಿ ಅಂತ. ಹುಣ್ಣಿಮೆ ಹರಸಿನ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಮೃಷ್ಟಾನ್ನದ ಭೋಜನ ರಾಯರ ಕಾದಿತ್ತು, ಬೆಳ್ಳಿಯ ಬಟ್ಟಲ ಗಸಗಸೆ ಪಾಯಸ ರಾಯರ ಕರೆದಿತ್ತು, ಭೂಮಿಗೆ ಸ್ವರ್ಗ ಬೆಳೆದಿತ್ತು. ಚಪ್ಪರಗಾಲಿನ ಮಂಚದ ಮೇಗಡೆ ಬೆತ್ತಲೆ ಹಾಸಿತು, ಅಪ್ಪಟ ರೇಸಿನ ದಿಂಬಿನ ಅಂಚಿಗೆ ಚಿತ್ರದ ಹೂವಿತ್ತು, ಪಡುಮಡು ಹಾಕಿದ ಹೂವಿತ್ತು. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಸಿನ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಬಿಸಿ ಬಿಸಿ ಹಾಲಿನ ಬಟ್ಟಲು ತಂದರು ಅಕ್ಕರೆಯರಿ ಮಾವ, ಮಡದಿಯ ಸದ್ದೇ ಇರಲಿಲ್ಲ. ಮಡದಿಯ ತಂಗಿಯ ಕರೆದಿಂತೆಂದರು ಅಕ್ಕರು ಕರೆಯಮ್ಮ, ಮೆರುದನಿಯಲ್ಲಿ ನಾನಿಂತೆಂದಳು ಪದುಮಳ ಒಳಗಿಲ್ಲ, ನಕ್ಕಳು ರಾಯರು ನರಳಿಲ್ಲ. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು. ಹುಣ್ಣಿಮೆ ಹರಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು.
ಪದುಮಳ ಮಳೆಗಳ ದನಿಯಿಲ್ಲ. ಬೆಳಗಾಯಿತು ಸರಿ ಹೊರಡುವನೆಂದರು ರಾಯರ ಮುನಿಸಿನಲ್ಲಿ, ಒಳಮನೆಯಲ್ಲಿ ರಾಯಿತು ಎಂದಳು ನಾದಿನಿ ರಾಗದಲ್ಲಿ, ಯಾರಿಗೆ ಎನ್ನಲು ಹರುಷದಲ್ಲಿ. ಪದುಮಳು ಬಂದಳು ಹೂವನು ಮುಡಿಯುತ್ತ ರಾಯರ ಕೋಣೆಯಲ್ಲಿ, ಪದುಮಳು ಬಂದಳು ಹೂವನು ಮುಡಿಯುತ್ತ ರಾಯರ ಕೋಣೆಯಲ್ಲಿ, ರಾಯರ ಕೋಣೆಯಲ್ಲಿ, ರಾಯರ ಕೋಣೆಯಲ್ಲಿ. ಆದ್ರೂ ನಿಮಗೆ ಸ್ವಲ್ಪ ಕೋಪ ಜಾಸ್ತಿನೇ ಇದೆ. ಪದ್ಮ, ಒಳ್ಳೆ ಮಾತು ಹೇಳ್ತೀಯ. ಗಂಡಂದ್ರಿಗೆ ಹೆಂಡತಿ ಮೇಲೆ ಅಂತ ಇನ್ಯಾವ ಮಾಡ್ಕೊಳಕಾಗತ್ತೆ ಹೇಳು? ಹೌದು, ಗುಂಡ ಹುಟ್ಟಕ್ ಮುಂಚೆ ನನ್ನನ್ನ ಬೇಗ ಅವ್ರಿಗೆ ಕರ್ಕೊಂಡು ಹೋಗ್ಬಿಟ್ರು ನಮ್ಮ ಅಪ್ಪ ಅಂತ ಎಷ್ಟು ಕೋಪ ಮಾಡ್ಕೊಂಡಿದ್ರಿ ನೀವು. ನಿಮ್ಮಪ್ಪ ಬಿಡು, ಮಗಳು ಬಸ್ರಿ ಅಂತ ಗೊತ್ತಾಗಿದೆ ತರ ಕರ್ಕೊಂಡು ಹೋಗ್ಬಿಟ್ಟಿದ್ದೆ. ನನ್ನ ಕತೆ ಹೇಳು ಪದ್ಮ. ಬೆಳಗು ರಾತ್ರಿ ನಿನ್ ನೆನಪಿನಲ್ಲಿ ಎಷ್ಟು ಅವಸ್ಥೆ ಪಟ್ಟಿದ್ದೀನಿ ಗೊತ್ತಾ? ಮತ್ತ್ಯಾಕ್ ನಾನು ನೋಡಕ್ ಬರ್ಲಿಲ್ಲ ನೀವು? ನನಗೆ ಆರತಿ ಮಾಡೋದಾಗ್ಲೂ ಬರ್ಲಿಲ್ಲ. ನಾನು ಚೆನ್ನೈನ ಹತ್ರನೂ ಹೇಳಿ ಕಳಿಸಿದ್ದೆ. ಮಳೆಗಾಲ ಚೆನ್ನಯ್ಯ ಪಾಪ ಬಂದು ನಿನ್ ಚುಕ್ಕಿ ಎಲ್ಲ ಒಪ್ಪಿಸ್ತಾ ಇದ್ದ. ಪಾಪ ಮುದ್ಕ ಅವನ್ ಕಂಡ್ರೆ ನಿಂಗೆ ಅದೆಷ್ಟು ಅಕ್ಕರೆ ಅಂತೀನಿ. ಅಜ್ಜ ಬಳೆ ತೋರ್ಸೋದಲ್ಲದೆ ಊರಿನ ಸುದ್ದಿಯೆಲ್ಲ ಮುಟ್ಟಿಸ್ತಾ ಇದ್ದ. ನಾನ್ ಚಿಕ್ಕವನಾಗಿದ್ದ ಅವನೇ ನನಗೆ ಬಳೆ ತೋರಿಸ್ತಾ ಇದ್ದಿದ್ದು. ಕೆಂಪು, ಹಸಿರು, ನೀಲಿ, ಹಳದಿ ಅಂತ ಇಷ್ಟೆಲ್ಲ ಬಣ್ಣದ ಗಾಜಿನ ಬಳೆಗಳು ತರ್ತಾ ಇದ್ದ ಅವನು. ಮಳೆಗಾಲ ಚೆನ್ನಯ್ಯ ಬಂದು ಹೇಳಿದ್ಮೇಲಲ್ವೇ ನನಗ್ ಬುದ್ಧಿ ಬಂದಿದ್ದು. ಆಮೇಲಲ್ವೇ ನಾನು ಬಂದಿದ್ದು ನಿಮ್ ಉಪಕ ನೋಡಕ್ಕೆ. ಬಳಿಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನ್ ಒಳಗೆ ಬರದಪ್ಪಣೆಯ ದುರಿಗೆ, ನವಿರೂರ ಮನೆಯಿಂದ ನುಡಿಯೊಂದ ತಂದಿಹನು ತಡಿಸುವುದಿಲ್ಲ ನಿಮಗೆ. ಬಳಿಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು ಒಳಗೆ ಬರದಪ್ಪಣೆಯ ದುರಿಗೆ. ಮಲ್ಲಿಗೆ ಎರಡು ಬಾಳಿಲ್ಲ ರಾಯರೇ ತವರಿನಲ್ಲಿ ತಾಯಿ ನಗುತಿಹರು. ಕುಡಿದ ನೀರಲು ಇಲ್ಲ ಕೊರಗದಿರಿ ರಾಯರೇ ಅಮ್ಮನಿಗೆ ಬಳೆಯ ತೊಡಿಸಿದರು. ಅಂದು ಮಂಗಳವಾರ ನವಿಲೂರ ಕೇರೆಯಲ್ಲಿ ಓಲಗದ ಸತ್ತು ತುಂಬಿತ್ತು. ಬಳೆಯ ತೊಡಿಸಿದರಂದು ಅಮ್ಮನಿಗೆ ತವರಿನಲ್ಲಿ ಅಂಗಳದ ತುಂಬಾ ಜನರಿತ್ತು. ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು ಒಳಗೆ ಬರದಪ್ಪಣೆಯ ದುರಿಗೆ. ಸಿರಿಗೌರಿಯಂತೆ ಬಂದರು ತಾಯಿ ಹಸೆಮಣೆಗೆ ಸೆರಗಿನಲ್ಲಿ ಕಣ್ಣೀರ ನೊರಸಿ. ಸುಖದೊಳಗೆ ನಿಮ್ಮ ನೆನೆದರು ತಾಯಿ ಗುಣವಂತೆ ದೀಪದಲ್ಲಿ ಬಿಡುಗಣ್ಣ ನಿಲ್ಲಿಸಿ. ಬೇಕಾದ ಹಣ್ಣಿಗುದು ಹೂವಿಗುದು ತವರಿನಲ್ಲಿ ಹೊಸ ಸೀರೆ ರತ್ನದಾಭರಣ. ತಾಯಿ ಕೊರಗುವರಲ್ಲಿ ನೀನಿಲ್ಲ ದೂರಿನಲ್ಲಿ ನಿನಗಿಲ್ಲ ಒಂದು ಹನಿ ಕರುಣ. ಬಳಿಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಗನು ಒಳಗೆ ಬರದಪ್ಪಣೆಯ ದುರಿಗೆ. ದಿನವಾದ ಬಸುರಿ ಉಸ್ಸೆಂದು ನಿಟ್ಟುಸಿರೆಳೆದು ಕುದಿಯ ಬಾರದು ನಿನ್ನ ದೊರೆಗೆ. ಹಿಂಡ ಬಾರದು ದುಂಡ ಮಲ್ಲಿಗೆ
ಮನೆಯ ದಂಡೆಯನು ಒಣಗಬಾರದು ಒಡಲ ಕಿಲುಮಿ ಮುನಿಸು ಮಾವನ ಮೇಲೆ ಮಗಳೇನ ಮಾಡಿದಳು ನಿಮಗೆ ತಕಿ ಕಲ್ಲು ಮನಸ್ಸು ಹೋಗಿ ಬನ್ನಿರಿ ಒಮ್ಮೆ ಕೈ ಮುಗಿದು ಬೇಡುವೆನು ಅಮ್ಮನಿಗೆ ನಿಮ್ಮದೇ ಕನಸು ಅಮ್ಮನಿಗೆ ನಿಮ್ಮದೇ ಕನಸು ಅಮ್ಮ